ಗುಜರಾತ್ ಅಲ್ಲಿ ನಾವೇನು ಗೆಲ್ತೀವಿ ನಾನೇನು ಅನ್ಕೊಂಡಿರಲಿಲ್ಲ ಹಿಮಾಚಲ್ ನಾವು ಗೆಲ್ತಾ ಇದೀವಿ ಹಿಮಾಚಲ್ ಹಿಮಾಚಲಿನ ಗೆಲುವು ಕಾಂಗ್ರೆಸ್ಗೆ ಒಂದು ಶಕ್ತಿ ಕೊಡ್ತದೆ ಕರ್ನಾಟಕದ ಗೆಲುವು ಕಾಂಗ್ರೆಸ್ಗೆ ಒಂದು ಶಕ್ತಿ ಕೊಡ್ತದೆ ಎಲ್ಲ ಒಂದೊಂದು ಚುನಾವಣೆ ಒಂದೊಂದು ಇರ್ತದೆ ಅದ ನಂತರ ಛತ್ತೀಸ್ಗಢ ಮಧ್ಯಪ್ರದೇಶ ರಾಜಸ್ಥಾನ್ ಬರ್ತದೆ ಈ ರೀತಿಯಾದ ಚುನಾವಣೆಗಳು ಬರ್ತವೆ ಸೊ ನನಗನ್ಸುತ್ತೆ ದೇಶದಲ್ಲಿ ಒಂದು ಪರ್ಯಾಯವಾದಂತ ವ್ಯವಸ್ಥೆ ಬೇಕು ಅಂತ ಜನ ನಿರೀಕ್ಷೆ ಮಾಡ್ತಾ ಇದ್ದಾರೆ ಮೋದಿ ಅವರ ಒಂದು ಆಡಳಿತ ಇವತ್ತು ನಾವು ನೋಡಿದ್ದೇವೆ ಎಷ್ಟರ ಮಟ್ಟಿಗೆ ಅವರು ಕೊಟ್ಟಿರ್ತಕ್ಕಂಥ ಮಾತುಗಳನ್ನು ಉಳಿಸ್ಕೊಂಡು ಜನರ ಬದುಕನ್ನು ಬದಲಾವಣೆ ಮಾಡಿದರೆ ಅದು ದೊಡ್ಡ ಇವತ್ತಿನ ದಿವಸ ಸುಳ್ಳಿನ ಭರವಸೆಗಳು ಜನರಿಗೆ ಗೊತ್ತಾಗಿದೆ ಅದೇ ಪರ್ಯಾಯವಾದಂತ ವ್ಯವಸ್ಥೆ ನಿರ್ಮಾಣ ಮಾಡೋದಕ್ಕೆ ನಾವು ಇವತ್ತು ಒಂದು ದೊಡ್ಡ ಹೋರಾಟ ಮಾಡಬೇಕಾಗ್ತದೆ ಅದಕ್ಕೆ ಕರ್ನಾಟಕ ಚುನಾವಣೆ ಒಂದು ಅದು ಒಂದು ಬಹಳ ಮುಖ್ಯವಾದ ಚುನಾವಣೆ ಅದೇ ದಿಕ್ಸೂಚಿ ಅಂತ ಹೇಳಕ್ ಹೋಗಲ್ಲ ಕರ್ನಾಟಕ ಕೂಡ ಒಂದು ಬಹಳ ಮುಖ್ಯವಾದ ಚುನಾವಣೆ ಆಗ್ತದೆ ಮುಂದಿನ ನೆಕ್ಸ್ಟ್ ಚುನಾವಣೆ ಇದಾದ ಮೇಲೆ ಸೊ ನನಗೆ ವಿಶ್ವಾಸ ಇದೆ ಕರ್ನಾಟಕದಲ್ಲಿ ಕಾಂಗ್ರೆಸ್ನ ಸರ್ಕಾರ ಬರುತ್ತೆ ಅಂತ ಜನ ನಮ್ ಕೈ ಹಿಡಿತಾರೆ ಅಂತ ಸೊ ಇದೆಲ್ಲ ಕೂಡ ಒಂದು ಬದಲಾವಣೆಗೆ ಅವಕಾಶ ಆಗ್ತದೆ ಬದಲಾವಣೆ ಬೇಕಿವತ್ತು ಇವತ್ತು ದೇಶಕ್ಕೆ ಬೇಕು ಕರ್ನಾಟಕ ಎರಡ್ ಸಾವಿರದ ಹದಿಮೂರನೇ ಇಸ್ವಿಯಲ್ಲೂ ಕೂಡ ಗುಜರಾತ್ ಅಲ್ಲಿ ಬಿಜೆಪಿ ಗೆದ್ದಿದ್ರು ನಾವು ಕರ್ನಾಟಕದಲ್ಲಿ ಗೆಲ್ಲಿಲ್ವಾ ಸೊ ಒಂದೊಂದು ರಾಜ್ಯ ಚುನಾವಣೆ ಒಂದೊಂದು ರಾಜ್ಯಕ್ಕೆ ಸೀಮಿತ ಆಗ್ತದೆ ಆ ಚುನಾವಣೆಯಲ್ಲಿ ಸೋತಿದ ತಕ್ಷಣ ಇಲ್ಲಿ ನಾವು ಸೋಲ್ತೀವಿ ಅಥವಾ ಅಲ್ಲಿ ಗೆದ್ದಿದ ತಕ್ಷಣ ಇಲ್ಲಿ ಗೆಲ್ತೀವಿ ಅಂತ ಆಗಲ್ಲ ನಾವು ಈಗ ಅದರಿಂದ ಇವತ್ತು ನಾವು ಇಲ್ಲಿ ಕರ್ನಾಟಕದಲ್ಲಿ ನಮ್ದು ಇಲ್ಲಿ ಇಲ್ಲಿ ಇರುವಂತಹ ಒಂದು ವಾತಾವರಣನೇ ಬೇರೆ ಇಲ್ಲಿರುವಂಥ ವಿಷ ಒಂದು ವ್ಯವಸ್ಥೆನೇ ಬೇರೆ ಇದೆ ಮತ್ತು ಇಲ್ಲಿಯ ಚುನಾವಣೆ ಬೇರೆ ಆಧಾರಗಳ ಮೇಲೆ ಇಲ್ಲಿ ಚುನಾವಣೆ ಆಗ್ತದೆ ಇಲ್ಲಿಯ ಸರ್ಕಾರದ ವೈಫಲ್ಯ ಇಲ್ಲಿಯ ಭ್ರಷ್ಟಾಚಾರ ಇಲ್ಲಿಯ ಒಂದು ಆಡಳಿತ ಮತ್ತು ಕಾಂಗ್ರೆಸ್ ಏನು ಹೇಳ್ತಾ ಇದೆ ಕಾಂಗ್ರೆಸ್ ಏನು ಹಿಂದೆ ಏನು ಮಾಡಿತ್ತು ಕಾಂಗ್ರೆಸ್ ಮುಂದೆ ಏನು ಇದೆಲ್ಲ ಕೂಡ ಇಲ್ಲಿಯ ಜನರ ಮೇಲೆ ಪ್ರಭಾವ ಬೀರ್ತದೆ ಸೊ ಗುಜರಾತಿನ ರಿಸಲ್ಟ್ ಕರ್ನಾಟಕದ ಮೇಲೆ ಏನು ಕೂಡ ಪ್ರಭಾವ ಬೀರೋದಿಲ್ಲ ಹಿಮಾಚಲದ ಕೂಡ ಏನು ಪ್ರಭಾವ ಬೀರೋದಿಲ್ಲ ಆದರೆ ಅಲ್ಲಿ ಹಿಮಾಚಲ ನನಗೆ ಕಾಂಗ್ರೆಸ್ಸಿನ ಸರ್ಕಾರ ಆಗ್ತದೆ ಅಂತ ಆಲ್ಮೋಸ್ಟ್ ನನಗೆ ವಿಶ್ವಾಸ ಇದೆ ವಾತಾವರಣ ಹತ್ರ ಇನ್ನೇನು ಹತ್ರಕ್ಕೆ ಬಂದಿದ್ದೇವೆ ಸೊ ಒಂದು ರೀತಿ ಅಲ್ಲಿ ಆ ಭಾಗದಲ್ಲಿ ಒಂದು ಬದಲಾವಣೆ ವಿಸ್ತಾರ ನ್ಯೂಸ್ निखरा जनपर